ಮಿರರತ್ತ ಮುಖ ಹುಡ್ಕೊಬಿಟ್ಟಿಯ. ಓ ಮೈ ಗಾಡ್, ವಾವೇನೋ ಒಂದು ಲೋಕಕ್ಕೆ ಕರ್ಕೊಂಡು ಹೋದಂಗೆ ಆಗ್ತಾ ಇದೆ. ಎಲ್ಲ ಕಡೆ ಮಿರರ್ ಮಿರರ್ ಮಿರರ್. ಇಲ್ಲಿ ಇಲ್ಲಿ ಬಾ ಹಂಗದ. ನೀನು ಹೋಗು. ಎಲ್ಲರಿಗೂ ನಮಸ್ಕಾರ. ನನ್ನ ಮಗಳೇ ಹೇಳ್ತಿದ್ದಾಳೆ ನನಗಿಂತ ಮುಂಚೆ, ಅದಕ್ಕೆ ನಗು ಬರ್ತಿದೆ. ಈಗ ನಾನು ನನ್ನ ಮಗಳು ಡೆಕದ್ಲಾನಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ. ನನ್ನ ಮಗಳಿಗೆ ಟ್ರಿಪ್ ಇದೆ ನೆಕ್ಸ್ಟ್ ಮಂತ್, ಅದೇ 15 ಡೇಸ್ ಬಿಟ್ಟು ನೆಕ್ಸ್ಟ್ ಮಂತ್ ಅವಳಿಗೆ ಸ್ಕೂಲಿಂದ ಟ್ರಿಪ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಏನಾದ್ರೂ ಸ್ವಿಮ್ಮಿಂಗ್ ಡ್ರೆಸ್ಸು ಅದು ಇದೆ ಏನಾದ್ರು ತೆಗಿ ಅದಂತಿದ್ದರೆ ತೆಕ್ಕೊಳ್ಳೋಣ ಅಂತ. ಅವರಪ್ಪ ಇನ್ನೇನು ನೆಕ್ಸ್ಟ್ ವೀಕಲ್ಲಿ ಬರ್ತವೆ. ಹಾಗಾಗಿ ಇವತ್ತು ನಾನು ನನ್ನ ಮಗಳು ಇಬ್ಬರು ಕ್ಯಾಬಲ್ಲಿ ಹೋಗ್ತಿದ್ವಿ. ನಡಿ ಮಗಳು, ಬೇಗ. ಮಳೆ ಬೇರೆ ಮರೋ ಥರ ಆಗಿದೆ. ನಮ್ಮ ಅಮ್ಮನ ಬೇರೆ ಒಳಗಡೆ ಕೂಡ್ಬಿಟ್ಟಿದ್ವಿ. ಫುಡ್ ಹಾಕಿ ನೀರೆಲ್ಲ ಇಟ್ಟು ಇವಾಗ ಹೋಗ್ತಾ ಇದ್ವಿ. ಅದು ಬರೋದ್ರೊಳಗೆ ತಿಂದಿದ್ರೆ ಸರಿ, ಇಲ್ಲ ಅಂತ ನಾವು ಈಗ ಹೋಗಿದ್ದು ಅದಕ್ಕೆ ಗೊತ್ತಿಲ್ಲ. ಅದ್ರ ಮುಂದೇನೇನಾದ್ರು ನಾವು ಹೊರಗಡೆ ಬಂದಿದ್ರೆ ಫುಡ್ ತಿಂತಾ ಇರಲಿಲ್ಲ, ಡೈರೆಕ್ಟ್ ಅದು ಫುಡ್ ಹತ್ರಕ್ಕೆ ಹೋಗ್ಬಿಟ್ಟಿದೆ. ಹಾಗಾಗಿ ನಾವು ಇವಾಗ ನನ್ನ ಮಗಳು ಬೇಗ ಇನ್ನು ಅಲ್ಲಿಂದ ಹಂಗೆ ಫಿನಿಕ್ಸ್ ಮಾಲಿಗೆ ಹೋಗಬೇಕು ಅಂತ ನನ್ನ ಮಗಳು ಹೇಳ್ತಾ ಇದ್ದಾಳೆ. ಮಳೆ ಬೇರೆ ಬರಂಗಾಗಿದೆ, ಆದರೆ ಹೋಗ್ತೀವಿ. ಇಲ್ಲಾಂದ್ರಿಲ್ಲ ಮಗಳು, ಅಲ್ವಾ ಮಗಳು? ಹಾಂ, ಹೇಳಿಲ್ಲ ಅಂತೆ ನಾನೇ ಅನ್ಕೊಳ್ತಾ ಇದ್ದೆ. ಯಾವ್ದು ಹಾಕಿ ನೋಡ್ತಾ ಇದ್ವಿ, ಈಗ ಇದೊಂದು ಇನ್ನೊಂದು ಹಾಕಿ ನೋಡ್ತೀನಿ. ಟೈಟ್ ಆಯ್ತಲ್ವ ಬಂಗಡೆ? ಚೆನ್ನಾಗಿದೆ, ಟೈಟ್ ಆಯ್ತಲ್ಲ ಸ್ವಲ್ಪ. ನೆಕ್ಸ್ಟ್ ಸೈಜ್ ಇದ್ರೆ ನೋಡೋಣ. ಇದು ಒಂದು ಪೀಸ್ ಇದ್ದಿದ್ದು. ಇಲ್ಲಿ ನೋಡ್ತಾಗಿದ್ರೆ ನೀರು ಅಂತ ನೆಗ್ದು ಬಿಡ್ತೀಯಲ್ವ? ಇದು ನನ್ನ ಮಗಳಿಗೆ ಇಷ್ಟ ಆಗ್ಲಿಲ್ಲ ಮತ್ತೆ ಝೀರೋ ಕೊಡುತ್ತಂತೆ. ಝೀರೋನ ಎಲ್ಲ ಮಗಳು ಆಕ್ಚುಲಿ ನನಗೆ ಇಷ್ಟ ಆಯ್ತು ಸ್ಕರ್ಟ್ ಎಲ್ಲ. ಝೀರೋ ಪ್ಲಸ್ ಝೀರೋ ಇದಕ್ಕೆ ಅಂದ್ರೆ ಒಳಗೆ ಇನ್ನ ಬೇರೆ ಅದೇ ಇದು ಝೀರೋ ಅಂತೆ. ನಂಗೆ ಇಷ್ಟ ಆಯ್ತು. ಓಕೆನಾ? ನೆಕ್ಸ್ಟ್ ಇದೊಂದು ನೋಡ್ತಾ ಇದ್ವಿ. ಇದು ಪರ್ಫೆಕ್ಟ್ ಸೈಜ್. ಆ್ಯಕ್ಚುಲಿ ನನ್ನ ಮಗಳಿಗೆ 7.5, ಇದು 8 ಇಯರ್ಸ್ದು. ಇದು ಅದು ವೇಟ್ ಆಗ್ತಾ ಇದೆ, ಒಂದು 9 to 10 ತಗೋಬೇಕು. ಹೋಗುವ? ಅದೇ ಬೇರೆ, ಇದೇ ಬೇರೆ ಕಣ್ಣ. ಅದೇ ಬೇರೆ, ಇದೇ ಬೇರೆ. ಇಟ್ಟಿದ್ದಾರೆ, ಜಾಗ ಇಲ್ಲ ಅಂತ. ಬನ್ನಿ ಬೇಗ ಬೇಗ, ಟೈಮ್ ಆಯಿತು. ಓಕೆನಾ? ಅಲ್ಲಿ ಮುಗಿಸ್ಕೊಂಡು ಈಗ ಶಾಂತಿ ನಿಕೇತನಕ್ಕೆ ಬಂದಿದ್ದೀವಿ. ಬಾ ಮಗಳು. ಸಾರಿ, ಫಿನಿಕ್ಸ್ ಮಾಲಿಗೆ. ಬಾ, ನಾನು ಮರ್ತ್ಕೊಂಡ್ರು ನನ್ನ ಮಗಳಿಗೆಲ್ಲ ಚೆನ್ನಾಗಿ ನೋಡ್ಕೊಳ್ತಾಳೆ. ಮಾತ್ರ ಎಲ್ಲೋ ಹೋಗ್ತಾ ಇದ್ದೀವಿ ಗೊತ್ತಿಲ್ಲ ಇಬ್ರಿಗೂ. ತುಂಬ ಚೆನ್ನಾಗಿ ಎಲ್ಲ ಹೋಗ್ತಾ ಇದ್ದೀವಿ ಅಂತ ಮಾತ್ರ ಗೊತ್ತಿಲ್ಲ. ತುಂಬ ಚೆನ್ನಾಗಿದೆ ಇದು. ಮಿರರ್ ಎಂತ ಮಗಳಿದು? ಹಾಂ, ಡೋರ್ ಇರುತ್ತೆ ಎಲ್ಲ ಕಡೆ ಮಿರರ್ ಇದೆ. ಹಾಂ ನೋಡಿ, ಮಿರರ್ ಅಂತ ಮುಖ ಹುಡ್ಕೊಬಿಟ್ಟಿಯ. ಈಗ ಮುಗಿಲು ನಿಧಾನ. ಚೆನ್ನಾಗಿದೆ ಅಲ್ಲ ಪೂಜೆ? ಓ ಮೈ ಗಾಡ್, ಏನು ಎದುರಿಸಲ್ಲ ತಾನೆ. ಇಲ್ಲಿ ಕಣ. ಏ, ನೀನೆಲ್ಲಿ ಹೋಗ್ತೀಯ? ಅಲ್ಲಿ ಬರ್ತಾ ಇದ್ದೀನಿ ಅಷ್ಟೇ ನಾನು. ವಾವೇನೋ ಒಂದು ಲೋಕಕ್ಕೆ ಕರ್ಕೊಂಡು ಹೋದಂಗೆ ಆಗ್ತಾ ಇದೆ. ಎಲ್ಲ ಕಡೆ ಮಿರರ್ ಮಿರರ್ ಮಿರರ್. ನಮಗೆ ಗೊತ್ತಾಗಲ್ಲ ಎಲ್ಲಿ ಅಂತ. ಮಕ್ಕಳಿಗೆ ಮಾತ್ರ ಹೆಲ್ಮೆಟ್ ಹಾಕ್ತಾರೆ, ನಮಗೆಲ್ಲ ಇಲ್ಲ. ಹೊಡ್ಕೊ ಮಗಳೇ, ಹೆಲ್ಮೆಟ್ ಹಾಕಿತ್ತು. ಹೆಲ್ಮೆಟ್ ಹಾಕಿದ್ಮ ತಲೆನಾರು ಹೊಡ್ಕೋಬೇಕು. ನೀನು ಹೋಗು. ಏನಿದನ? ಅಲ್ಲಲ್ಲ, ಇಲ್ಲಿ ಇಲ್ಲಿ ಇಲ್ಲಿ. ಹಾಂ, ಇಲ್ಲಿ ಇಲ್ಲಿ ಬಾ ಹಂಗದ. ಇಲ್ಲಿ ಕಣ. ವಾವ್, ತುಂಬ ಚೆನ್ನಾಗಿದೆ. ಎಲ್ಲಿ ಮಗಳು? ಇಲ್ಲಿ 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 ಇಲ್ಲಿ. ತುಂಬ ಚೆನ್ನಾಗಿದೆ. 200 ರುಪೀಸ್. ಈ ಕಡೆ ಇಲ್ಲ ಕಣ. ಇಲ್ಲಿ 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 ಇಲ್ಲಿ. ಓ, ಬಂದೇ ಬಿಟ್ರಿ. ಇಷ್ಟ ಇಷ್ಟ ಆಯ್ತಾ? ಪಾಪ, ನಮಗೆ ಒಂದ್ಸರಿ ಇನ್ನೊಂದ್ಸರಿ ಸುಮ್ಮನೆ ಕಳಿಸ್ತಾ ಇದ್ದಾರೆ. ಅಯ್ಯೋ, ನಾವಿದು ಸೆಕೆಂಡ್ ಟೈಮ್ ಬರ್ತಾ ಇರೋದು. ಪಾಪ, ಇನ್ನೊಂದ್ಸರಿ ಹೋಗ್ತೀರಾ ಹೋಗಿ ಅಂತ ಕಳಿಸಿದ್ರು. ಬಟ್ ಒಬ್ರೊಬ್ರಿಗೆ 200 ರುಪೀಸ್ 200 ರುಪೀಸ್. ಆಕ್ಚುಲಿ ಸ್ಪೀಡಾಗಿ ಓಡಾಡ್ಬೇಕು, ಅವಾಗಲೇ ಚಂದ, ಒಳ್ಳೆ ಮಜಾ ಸಿಗುತ್ತೆ.
ಇಲ್ಲಿ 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 ಹಾ ಓಕೆ ಓಕೆ. ಆಕ್ಚುಲಿ ತುಂಬಾ ಚೆನ್ನಾಗಿತ್ತು, ನಂಗಂತೂ ತುಂಬ ಇಷ್ಟ ಆಯಿತು. ಇಲ್ಲಿಗೆ ಯಾವಾಗಲೂ ಬರ್ತಾ ಇರ್ತೀವಿ, ಬಟ್ ಈ ಶಾಪ್ಗೂ ಕೂಡ ಬರ್ತಾ ಇರ್ತೀವಿ, ಬಟ್ ಅದು ಇರೋದು ನನಗೆ ಗೊತ್ತಿರಲಿಲ್ಲ. ಇದೇ ಫಸ್ಟ್ ಟೈಮ್ ನನ್ನ ಮಗಳು ನೋಡಿದಾಗ ಗೊತ್ತಾಯಿತು. ಹಾಗೆ 200 ರುಪೀಸ್ ಜಾಸ್ತಿ ಆಯಿತು, ಬಟ್ ಏನೋ ಒಂಥರ ಖುಷಿ ಸಿಗುತ್ತೆ, ಮಕ್ಕಳಿಗೂ ಖುಷಿ ಸಿಗುತ್ತೆ, ನಮಗೂ ಫಸ್ಟ್ ಟೈಮ್ ಒಂದ್ಸರಿ ಹೋಗ್ಬಿಡ್ಬರಕ್ಕೆ ತುಂಬ ಖುಷಿಯಾಗುತ್ತೆ. ನೀವು ಹೋದರೆ ಹೋಗ್ಬಿಡ್ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಬರ್ಗರ್ ತುಂಬ ದಿನ ಆಗ್ಬಿಟ್ಟಿತ್ತು, ಮೊನ್ನೆ ಕೆ ಎಫ್ ಸಿಗೆ ಹೋದಾಗ ತಿಂದಿದ್ದೆ, ಚೆನ್ನಾಗಿರ್ಲಿಲ್ಲ ಅಲ್ವ ಮಗಳು? ಆ ಕ್ಯಾಪ್ ನಿಂಗೆ ಚೆನ್ನಾಗಿ ಕಾಣಿಸ್ತಿಲ್ಲ ಮಗಳು? ಏನು ಬಿಸಿಬಿಸಿಯಾಗಿ ಸ್ಪೈಸಿಯಾಗಿದೆ ಗೊತ್ತಾ ಚಿಕನ್? ನನಗೆ ಈ ಸಾಸ್ ತುಂಬ ಇಷ್ಟ. ನನ್ನ ಮಗಳು ನೋಡಿ ಕೊಡಂಗಿ ಥರ ಕಾಣಿಸ್ತಾ ಇದೆ. ಮಿಲ್ಕಿಂದನೇ ಮಾಡೋದು ಹೂವೆ. ಹಾಗೆ ಎಲ್ಲ ಬರ್ಗರ್ ಎಲ್ಲ ತಿನ್ಕೊಂಡು ಇವಾಗ ಆಟ ಆಡ್ಸೋಣ ಅಂತ ಬಂದು, ಟೂ ಗೇಮ್ ಅಂತ ಹೇಳಿದ್ದೀನಿ, ತ್ರೀ ಗೇಮ್ ಅಂತ ಹೇಳ್ತಿದ್ದಾಳೆ. ನಾನು 4 ಅಂದಿದ್ರೆ 6 ಆಗ್ಬಿಡೋದು, ಅದಕ್ಕೆ 2 ಬಂದೆ. ಹೇಗಿದ್ರು 3ಗೋ 4ಗೋ ಬರ್ತಾಳೆ ಅಂತ. ಇದೊಂದು ಸ್ವಲ್ಪ ಆಟ ಆಡಿದೆ, ಇದರಲ್ಲೊಂದು 300 ಪಾಯಿಂಟ್ ಸಿಕ್ತು. ನೆಕ್ಸ್ಟು ಮಗಳು ಇದು ಆಟ ಆಡೋಣ ಅಂತ ನಿಂತಿದ್ದಾಳೆ ಇಲ್ಲಿ, ನೋಡ್ಬೇಕು ಇದೆ ಅಂತ ಬರಲ್ಲ ಬಿಡಿ. ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ 2:30 ಹೋಗಿ ಇವಾಗ 7:30 ಬರ್ತಾ ಇದ್ವಿ. ಈಗಷ್ಟೇ ಬಂದು ಇನ್ನು ಹೋಗ್ತಾ ಇದ್ವಿ. ನಮ್ಮಮ್ಮ ಕೂಡ ಹೋಗಿದ್ದು, ಏನು ಮಾಡ್ತಾ ಇದೆ ಅಂತ ಇವಾಗ ನೋಡಬೇಕು. ನಡಿ ಮಗಳ, ಇನ್ನು ಮೈ ಮೇಲೆ ನೆಗೆಯುತ್ತೆ, ಏನೋ ತಿನ್ಕೊ ಬಂದಿದ್ದಾರೆ ನಮ್ಮ ಬಿಟ್ಟು ಅಂತ ಹೇಳಿಬಿಟ್ಟು ನನ್ನ ಮಗಳು ಬೇಗ ಅವಳ ಬಾಯಿ ಸಿಕ್ಬಿಡುತ್ತಲ್ಲ, ಅವಳ ಬಾಯಿನ ನೆಕ್ಕುತ್ತೆ. ಈಗ ಬಾಯಿ ಎತ್ತರ ಜಂಪ್ ಮಾಡುತ್ತೆ, ನೆಕ್ಕಕ್ಕೆ ಬಿಡಲ್ಲ. ನೋತಾ ಇರೋದ್ರಿ ಇಲ್ಲಿ ಆಡು ಬಂದ್ರೆ ಓನ ಏನ ಬಂಗಡೆ ಆಣ ನನ್ನ ಬಿತ್ತು. ಎಲ್ಲೋಗಿದ್ರಿ ನೀವು, ಎಲ್ಲೋಗಿದ್ರಿ? ನನ್ನ ಮಗಳು ಆಲ್ರೆಡಿ ಇಲ್ಲದ್ ಕೂತ್ಬಿಟ್ಟಿದೆ, ಬಾಯಿ ನೆಕ್ ಬಿಡುತ್ತೆ ಅದು ಅಂತ ನೋಡೋಣ. ನನ್ನ ಫಸ್ಟ್ ಇದು ಮಾಡುತ್ತೆ, ನನ್ನ ಕೈ ಬಾಯಿ ಸಿಗಲ್ವಲ್ಲ. ಆಣ ಎಲ್ಲಿ ಹೋಗಿತ್ತು ನನ್ನ ಮಗು, ನನ್ನ ಬಿತ್ತು ಎಲ್ಲಿ ಹೋಗಿತ್ತು ಅಮ್ಮನ ಬಿತ್ತು? ಅಯ್ಯೋ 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 ಅಯ್ಯೋ, ಕೈ ಮುಗಿಸೋದು ಕೈ. ಬಾಲ್ ಬಾಲ್ ಹುಡುಕ್ತಿರೋದು. ಹ್ಞೂ, ನಿನ್ನ ಜೊತೆ ಬಾಲ್ ಆಟ ಆಡ್ತೀನಿ ಈಗ ನಾನು ಬಂದು. ಹಾಗೆ ನನ್ನ ಮಗಳು ಇದೊಂದು ಬ್ಯಾಗ್ ಬೇಕು ಅಂತ ಹೇಳಿ ತೊಗೊಳ್ತು, ಅದರೊಳಗೆ ಏನೇನು ತೊಗೊಬಂದಿ ತೆಗಿ ಮಗಳು, ಅಂದರೆ ಟ್ರಿಪ್ ಹೋಗ್ತಾಳಲ್ಲ, ಸ್ವಿಮ್ಮಿಂಗ್ ಡ್ರೆಸ್ ಏನಾದರೂ ಬೇಕಾಗುತ್ತೇನೋ ಅಂತ ಹೇಳಿ. ಆ್ಯಕ್ಚುಲಿ ಅವಳ ಹತ್ರ ಬೇರೆ ಬೇರೆ ಬ್ಯಾಗ್ ಇದೆ, ಬಟ್ ಅದೆಲ್ಲ ಚೆನ್ನಾಗಿದೆಯಲ್ಲ, ಅದು ನನ್ನ ಜೊತೆ ಇದ್ದಾಗ ಮಾತ್ರ ಇಟ್ಕೊಳ್ಳೋದು, ಇಲ್ಲಾಂದ್ರೆ ಒಬ್ಳೇ ಹೋದರೆ ಎಲ್ಲೆಲ್ಲೋ ಇಟ್ಟು ಗಲೀಜು ಮಾಡ್ಕೊಂಡು ಹಾಳು ಮಾಡ್ಕೊಂಬರ್ತಾಳೆ. ಅದಕ್ಕೆ ಗಲೀಜಾದರೂ ಕಾಣಿಸ್ಬಾರ್ದು, ಬಿಟ್ಟು ಬಂದರೂ ಏನೂ ಆಗಬಾರ್ದು ಅನ್ನೋ ಥರ ಸ್ವಲ್ಪ ಇಂಥ ತೊಗೊಬಂದೆ ಸಾಕು ಅವಳಿಗೆ ಅಂತ. ಹಾಗೆ ಸ್ವಿಮ್ಮಿಂಗ್ ಕ್ಯಾಪ್ ಬೇರೆ ಬೇಕು ಅಂತ ಹೇಳ್ತು, ಕುಡಿಲಿ ನಾವು ಹೊಸ ಮನೆಗೆ ಹೋದಾಗ ಬೇಕಾಗುತ್ತಲ್ಲ ಹೇಗಿದ್ರು. ಹಾಗಾಗಿ ಯೂಸ್ ಆಗುತ್ತಲ್ಲ ಅಂತ ತಗೊಂಡೆ, ಇಲ್ಲಾಂದ್ರೆ ತಗೊಳ್ತಾ ಇರಲಿಲ್ಲ ಒಂದಿನಕ್ಕೋಸ್ಕರ. ಹಾಗೆಲ್ಲ ಅದು ನನಗೆ ಮಗಳು ಈ ಬ್ಯಾಂಡ್ಸ್ ಒಂದಿನಿಗೆ ಇದೊಂದು ಬ್ಯಾಂಡ್ಸ್ ತಗೊಂಡೆ ಅಷ್ಟೇ, ನಾನು ಅಷ್ಟೇ ತಗೊಂಡಿದ್ದು. ಮತ್ತಿನ್ನೇನು ಬಟ್ಟೆ ಮ್ಯಾಚಿಂಗ್ ಬೇಕು ಅಂತ ಹೇಳ್ಬಿಟ್ಟು. ಬೇಡ ಬೇಡ ಬೇಡ, ಅತ್ತಾಗ ತೋರಿಸಿನ ಡ್ರೆಸ್, ಈ ಕಲರ್ದು ಒಂದು ಡ್ರೆಸ್ ನೋಡಿದ್ನಲ್ಲ ಅದು ನನಗೆ ತುಂಬ ಇಷ್ಟ ಆಯಿತು, ಬಟ್ ಆ ಸೈಜ್ ಇರಲಿಲ್ಲ, ಇದ್ದಿದ್ದೆ 2. ಈಗ ನನ್ನ ಮಗಳು ಹಾಕೊಂಡಿದ್ದು ಆ್ಯಕ್ಚುಲಿ ಟೈಟ್ ಆಗಿತ್ತು, ಇನ್ನೊಂದು ಅದಕ್ಕಿಂತ ಚಿಕ್ಕದಿತ್ತು. ಲಾಸ್ಟಿಗೆ ಇದು ಅಂತ ತಗೊಬಿಟ್ಟು ಬಂದೆ, ಇದಿಷ್ಟ ಆಯ್ತು. ಪಿಂಕ್ ಕಲರ್ ವಾಟರಲ್ಲಿ ಇದನ್ನು ಗೊತ್ತಾಗಬೇಕಲ್ಲ, ಬ್ಲೂ ಕಲರ್ ಆದರೆ ಅಷ್ಟು ಗೊತ್ತಾಗಲ್ಲ, ನೀರಿನ ಬಣ್ಣನೇ ಆದರೆ. ಇದಾದರೆ ಮುಳುಗುವಾಗ ಡುಬುಕ್ ಅಂತ ಎತ್ಕೋಬೋದಲ್ಲ, ಹಂಗಾಗಿ ತೊಗೊಂಡೆ. ಆ್ಯಕ್ಚುಲಿ ಇದು ಇವಳು ಸೈಜಲ್ಲ, ಸ್ವಲ್ಪ ದೊಡ್ಡ ಸೈಜ್ ತೊಗೊಬಂದೆ, ಇದು ಆಗಲಿ ಇನ್ನೊಂದು 2-3 ವರ್ಷ ಅಂತ. ಸ್ವಿಮ್ಮಿಂಗ್ ಡ್ರೆಸ್ಗಳಲ್ಲಿ ಪ್ಯಾಂಟ್ಗಳು ತೊಗೋಬಾರ್ದು, ಅಷ್ಟು ಲುಕ್ ಇರಲ್ಲ. ಮತ್ತು ಅದು ಒಂದು ಟಾಪ್ ಹಾಕಿ ಅದ್ರ ಮೇಲೆ ಚಡ್ಡಿ ಹಾಕ್ತಾರಲ್ಲ, ಅದು ಕೂಡ ಅಷ್ಟು ಚೆನ್ನಾಗಿರಲ್ಲ. ಈ ಥರ ಶಾರ್ಟ್ ಸ್ಕರ್ಟ್ ಫ್ರಾಕ್ ತೊಗೊಬೇಕಿಲ್ಲ, ಶಾರ್ಟ್ ಚಡ್ಡಿ ತೊಗೋಬೇಕು. ಆ ಬ್ಲೂ ಕಲರ್ ತೋರಿಸಿದ್ನಲ್ಲ ಅದೆಂತ ಸಕ್ಕದಾಗುತ್ತೆ ಜಿಪ್ಪಿಂದು. ಅಷ್ಟೇ, ಇನ್ನೇನಿಲ್ಲ, ಬರೀ ಇದೊಂದು ತೊಗೊಂಬಿಟ್ಟು ಬರೋಕ್ಕೆ ಅಂತಲೇ ಹೋಗಿದ್ದೆ. ಯಾವತ್ತಿದ್ರು ತೊಗೋಬೇಕಾಗಿತ್ತು, ಈ ಸರಿ ಹೇಗಿದ್ರು ಹೋಗ್ಬೇಕಲ್ಲ ಒಂದು ಕಾರಣ ಬೇಕಾಯಿತು, ಹಂಗಾಗಿ ಹೋಗಿ ತೊಗೊಂಬಿಟ್ಟು ಬಂದು. ಅಲ್ಲ ಗೇಮ್ಸ್ ಎಲ್ಲ ಆಟ ಆಡಿದ್ವಲ್ಲ, ಗೇಮ್ಸ್ ಅಂತ ಮಿರರ್ ಎಂತ ಮಗಳು, ಮಿರರ್ ಮೇಜ್ ಅಂತ, ಅದು ಮಾತ್ರ ತುಂಬಾ ಚೆನ್ನಾಗಿತ್ತು. ಬಟ್ ಚಿಕ್ಕ ಜಾಗ ಇತ್ತು, ಇನ್ನೊಂದು ಸ್ವಲ್ಪ ದೊಡ್ಡ ಜಾಗ ಇರಬೇಕಾಗಿತ್ತು. ನಾನು ವೀಡಿಯೋದಲ್ಲೆಲ್ಲ ನೋಡ್ತಿದ್ದೆ, ಆದರೆ ನಾನು ಹೋಗಬೇಕು ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಬಂದೆ. ಈ ಸರಿ ತುಂಬ ಖುಷಿ ಆಯಿತು, ತುಂಬಾ ಚೆನ್ನಾಗಿದೆ. ಆದರೆ ಸ್ಪೀಡಾಗಿ ಓಡಾಡಬೇಕು, ಅವ್ನು ಮುಕ್ ಮುಕ್ಕೆ ಹೊಡ್ಕೊತೀವಿ ಗೊತ್ತಾಗಲ್ಲ, ಅದಕ್ಕೆ ಹೆಲ್ಮೆಟ್ ಹಾಕಿರ್ತಾರೆ, ಗೊತ್ತಾಗದಲ್ಲೇ ಮಕ್ಕಳು ಡಿಕ್ಕಿ ಹೊಡಿತಾರೆ ಅಂತ. ಆ್ಯಕ್ಚುಲಿ ಹಂಗೆ ಇರಬೇಕು, ನಾವು ನಿಧಾನಕ್ಕೆ ಕೈಯಲ್ಲಿ ತಡ್ರಿಸ್ಕೊಂಡು ಎಲ್ಲ ಕಡೆ ಹೋಗ್ಬಿಟ್ಟು ಬಂದು. ಅಕಸ್ಮಾತ್ ನೀವು ಏನಾದ್ರು ನೆಕ್ಸ್ಟ್ ಹೋಗೋದಿದ್ರೆ, ಅದು ಎಲ್ಲಿತ್ತು ಮಗಳು ಹೇಳು, ಯಾವ ಶಾಪಲ್ಲಿ? ಅದು ಯಾವುದೋ ಒಂದು ಟಾಯ್ ಶಾಪ್, ನಾನು ಅದು ನೋಡಲಿಲ್ಲ, ಸಾರಿ. ಛೇ, ಅದು ಅದೇ ಯಾವ ಟಾಯ್ ಶಾಪ್? ನೀನು ಕರ್ಕೊಂಡು ಹೋಗ್ತೀಯ ಹೋಗೋರ್ನ? ನಮಗೆಲ್ಲ ಗೊತ್ತು ನೆಕ್ಸ್ಟ್ ಹೋಗೋಕ್ಕೆ, ಬಟ್ ನೀವು ಹೋದರೆ ಅಲ್ಲೊಂದು ಹೋಗ್ಬಿಟ್ಟು ಬನ್ನಿ. 200 ರುಪೀಸ್ ಜಾಸ್ತಿ ಆಯಿತು, ಬಟ್ ಏನೋ ಒಂಥರ ತುಂಬ ಚೆನ್ನಾಗಿದೆ, ಸ್ಪೀಡಾಗಿ ಓಡಾಡಬೇಕು ಅವಾಗ ಚಂದ. ನಾವು ಎಲ್ಲ ಮುಟ್ಕೊಂಡು ಮುಟ್ಕೊಂಡು ಇಲ್ಲ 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 ಅಂದ್ಕೊಂಡು ಹೋಗ್ಬಿಟ್ಟು ಬಂದು, ಹಂಗಾದ್ರೆ ಮಜಾ ಸಿಗಲ್ಲ.
ಓಡ್ತಾ ಇರಬೇಕು, ಆದರೆ ಚಿಕ್ಕ ಜಾಗ ಅದೇ ಬೇಜಾರು. ನೆಕ್ಸ್ಟ್ ಇನ್ನೇನು ಟೈಮ್ ಝೋನ್ಗೆ ಹೋಗಿ ಬರ್ಗರ್ ಕಿಂಗ್ ತಗೊಂಡು, ಅಲ್ಲ ಬರ್ಗರ್ ಕಿಂಗಿಗೆ ಹೋಗಿ ಮತ್ತೆ ಇನ್ನೊಂದೆಂಥದ್ದು ಗೇಮ್ಸ್ ಎಲ್ಲ ಆಟ ಆಡಿಕೊಂಡು ಇವಾಗ ಜಸ್ಟ್ ಬಂದು. ಓಕೆ, ನಾನು ನಿಮಗೆ ಮೊದಲೇ ಹೇಳಿರೋ ಹಾಗೆ ಎಂಇ ಪ್ರೊ ಆ್ಯಕ್ಟ್ ಪ್ರಾಡಕ್ಟ್ನ ನಾನು 1 ಮಂತಿಂದ ಯೂಸ್ ಮಾಡ್ತಾ ಇದ್ದೀನಿ. ಈ ಕಿಟ್ಟಲ್ಲಿ ಬರೋ ರೇಡಿಯನ್ಸ್ ಸಿರಮ್ ಆಗಲಿ ಮತ್ತು ವೈಟಮಿನ್ ಸಿ ಮತ್ತು ಫೇಸ್ ವಾಶ್, ಇದರಿಂದ ನನಗೆ ಸ್ಕಿನ್ ಸಮಸ್ಯೆ ಕೂಡ ಕಡಿಮೆ ಆಗಿದೆ, ಹಾಗೆ ಡಾರ್ಕ್ ಸರ್ಕಲ್ ಕೂಡ ತುಂಬ ಕಡಿಮೆ ಆಗಿದೆ. ಮತ್ತು ಇದು ಹೆಚ್ಚು ಆಸಕ್ತಿ ಇದ್ದವರು ತೊಗೊಬೇಕು ಅಂತ ಇದ್ದವರು ನಾನು ಇದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಬೋದು. ಇದು ಬರೀ ಗರ್ಲ್ಸ್ಗೆ ಇಲ್ಲ, ಬಾಯ್ಸ್ ಕೂಡ ಯೂಸ್ ಮಾಡ್ಬೋದು. ನನ್ನ ಆಡಿಯನ್ಸ್ಗೆ 66% ಡಿಸ್ಕೌಂಟ್ ಸಿಗುತ್ತೆ. ಆ್ಯಕ್ಚುಲಿ ನನ್ನ ಹೋಲೆ ನೋಡಿ, ಇದು ಆ್ಯಕ್ಚುಲಿ ನಾನು ಸಿಂಗಾಪುರಲ್ಲಿದ್ದಾಗ ತೊಗೊಂಡಿದ್ದು 300 ರುಪೀಸ್. ಆ್ಯಕ್ಚುಲಿ ಇದು ಬೇರೆ, ಇಲ್ಲಿ ಗೋಲ್ಡ್ ಕಲರ್ ಬರುತ್ತೆ, ಆ ಗೋಲ್ಡ್ ಕಲರ್ ಆಗಿದ್ರೆ ಕಾಣಿಸೋದೇ ಇಲ್ಲ, ಹಾಗಾಗಿ ನಾನು ಇದು ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಬರೀ ಒಂದು ಡಾಟ್ ಅನ್ನಂಗೆ ಕಾಣಿಸುತ್ತೆ, ಕೆಳಗಡೆ ತಿರುಪಿ ಈ ಥರ ಇದೆ ನೋಡಿ. ಆ್ಯಕ್ಚುಲಿ ಇದು ಈ ಥರ ಬ್ಯಾಂಡ್ ಅಷ್ಟೇ, ಅಲ್ಲಿ ಎರಡು ಕಲರ್ ಇತ್ತು, ಲೈಟ್ ಕಲರ್ ಮತ್ತು ಡಾರ್ಕ್ ಕಲರ್. ನಾನು ಏನಕ್ಕೂ ಈ ಥರದ್ದು ಇಷ್ಟಪಡಲ್ಲ. 400 ರುಪೀಸಿನ ಒಳಗೆ ಇದು ಮಾತ್ರ ಕೂಲಿಗೆ ಜಾರಲ್ಲ, ಬೇರೆದೆಲ್ಲ ಜಾರತ್ತೆ, ಇಲ್ಲಿಗೆ ಬಂದು ಕೂತಿರುತ್ತಲ್ಲ ಮಕ್ಕಳಿಗೆಲ್ಲ, ಆ್ಯಕ್ಚುಲಿ ಇಲ್ಲಿ ಹಾಕಿದ್ರೆ ಇಲ್ಲಿ ಬಂದು ಕೂತಿರುತ್ತೆ. ಇದು ನಾವು ಬಿಚ್ಚಿದ್ರು ಕೂಡ ಟೈಟ್ ಇದೆ, ನಾವೇ ಕಷ್ಟಪಡ್ತಲ್ಲಿ ತೆಗಿಬೇಕು. ಹಾಗಾಗಿ ಇದು ನೋಡಿ, ಇದರಲ್ಲಿ ಈ ಥರ ಇದೆಯಲ್ಲ, ಸ್ಟಿಫಾಗಿ ಕೂತ್ಕೊಂಡ್ಬಿಡುತ್ತೆ, ಶೇಕ್ ಆಗೋದೇ ಇಲ್ಲ. ನನ್ನ ಮಗಳಿಗೊಂದು ನನಗೊಂದು, ಬೇರೆದೆಲ್ಲ ಏನು ಗೊತ್ತಾ, ಸ್ವಲ್ಪ ದಪ್ಪ ಇರುತ್ತೆ ಇಲ್ಲಿ, ಇಲ್ಲಾಂದರೆ ಇಂಥ ಜಾಗದಲ್ಲಿ ಪೇಯ್ನ್ ಆಗುತ್ತೆ, ಒತ್ತದಂಗೆ ಆಗುತ್ತೆ ಏರ್ ಬ್ಯಾಂಡ್ಸ್ ಎಲ್ಲ ಹಾಕಿದರೆ. ಮತ್ತು ಇನ್ನೊಂದು ಅದೇ ಇಷ್ಟು ದಪ್ಪ ಇರುತ್ತಲ್ಲ, ತಲೆ ಮೇಲೆ ಏನೋ ಒಂಥರ ಗೂಬೆ ಕೂತ್ಕೊಂಡಾಗುತ್ತೆ. ಇದಾದರೆ ತುಂಬ ಸಿಂಪಲ್ಲಾಗಿ, ಕಲರ್ ಕೂಡ ತುಂಬ ಚೆನ್ನಾಗಿದೆ, ಡೀಸೆಂಟ್ ಕಲರ್, ಲೈಟ್ ಕಲರ್ ಮತ್ತು ಇದೊಂದು ಡಾರ್ಕ್ ಕಲರ್ ತುಂಬ ಚೆನ್ನಾಗಿದೆ. ನೋಡಿ ಇದು ನಾನು ಅದೇ ಫಸ್ಟೇ ತೊಗೊಂಡು ಈಗ ಒಂದು 1 ಇಯರ್ ಆಯಿತು, ಒಂದಿನ ಯೂಸ್ ಮಾಡಿಲ್ಲ ನಾನು. ಸುಮ್ಮನೆ ಮಗಳಿಗಾಗುತ್ತೆ ಅಂತ ತಗೊಳ್ಳೋದು, ಮಕ್ಕಳಿಗೆ ಆ್ಯಕ್ಚುಲಿ ಇದು ಲೂಸ್ ಆಗುತ್ತೆ, ಬಟ್ ಇದು ಇದ್ದಿದ್ದು ಇಲ್ಲಿಗೆ ಬಂದು ಕೂತ್ಕೊಂಡಿರುತ್ತೆ, ಅಥವಾ ಇದು ಇಲ್ಲಿಗೆ ಹೋಗಿರುತ್ತೆ, ಅಥವಾ ಈ ಇಲ್ಲಿ ಎಲಸ್ರಿ ಕೊಟ್ಟಿದ್ದಾರೆ, ಅದು ಜಾರಿ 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 ಅದು ಪೋನಿ ಹಾಕ್ದಂಗೆ ಆಗುತ್ತೆ, ಲಾಸ್ಟ್ ಲಾಸ್ಟಿಗೆ ಇಲ್ಲಿಗೆ ಹೋಗಿ ಕೂತಿರುತ್ತೆ, ಹೇಗೆ ಹೋಗಿರುತ್ತೆ, ಇದು ಸ್ವಲ್ಪ ಜಾರುತ್ತೆ. ಬಟ್ ಇದು ನೋಡಿ, ಇವೆಲ್ಲ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ ಅಲ್ಲ ಮಗಳ. ನೋಡಿ ನೋಡಿ, ನನ್ನ ಮಗಳು ಉಲ್ಟಾ ಹಾಕೊಂಡಿದೆ ಕನ್ನಡಕನ. ನನ್ನ ಮಗಳು ನೋಡಿ, ಹೋಗಿ ನೀರಿಗೆ ಆರಕ್ಕೆ ರೆಡಿ ಆಗೈತು. ಒಂದು ನೆಕ್ಸ್ಟ್ ಸೈಜೆ ತಗೊಬಂದಿದ್ದೀನಿ. ಓಕೆ, ಪರವಾಗಿಲ್ಲ, ಅವಳಿಗೆ ಕರೆಕ್ಟಾಗಿ ತೊಗೊಂಡಿದ್ರೆ ಒಂದು ಸ್ವಲ್ಪ ಟೈಟ್ ಆಗೋದು, ಅವಳು ಏಜಿಗೆ ತೊಗೊಬಂದಿದ್ರೆ. ನಾನು 11 to 12 ತೊಗೊಬಿಟ್ಟು ಬಂದಿದ್ದೀನಿ. ನಾನು ಹೇಗೆಲ್ಲ ರೆಡಿ ಆದಮೇಲೆ ಒಳ್ಳೆ ಕಾಡು ಕಪಿ ಥರ ಕಾಣಿಸ್ತಾ ಇದೆ ನನ್ನ ಮಗಳು, ಎಲ್ಲರೂ ಅಷ್ಟೇ, ಆ ಕ್ಯಾಪ್ ಹಾಕಿದ್ರೆ ಒಳ್ಳೆ ಕಾಡು ಕಪಿ ಥರ ಕಾಣಿಸ್ತಾರೆ. ನನ್ನ ಹತ್ರನೂ ಸ್ವಿಮ್ಮಿಂಗಿಂದು ಒಂದು 2-3 ಡ್ರೆಸ್ ಇದೆ, ಅದ್ಯಾವುದು ಸದ್ಯಕ್ಕೆ ಯೂಟ್ಯೂಬಿಗೆ ಹಾಕಂಗಿರ್ಲಿಲ್ಲ, ಹಾಗಾಗಿ ಯೂಟ್ಯೂಬ್ಗೆ ಅಂತ ಬೇರೆ ತಗೊಂಡು ಬೇರೆ 2 ತಗೊಬೇಕು ನಾನು. ಸದ್ಯಕ್ಕೆ ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ, ನಾಳೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಎಲ್ರಿಗೂ ಧನ್ಯವಾದಗಳು.